ಬೇರೆ ಸ್ವಲ್ಪ ಇದೆ ಅದನ್ನ ಕೊತ್ತಂಬರಿ ಎರಡು ಮಿಕ್ಸ್ ಇದೆ. ಈರುಳ್ಳಿ ಪೇಸ್ಟ್ ಅಷ್ಟು ಬಿಡಿಲ್ಲ ಅದು. ಧನಿಯಾ ಪುಡಿ ಸರ್ ಇದು ಬಂದು ಬಿರಿಯಾನಿ ಮಸಾಲ. ಈಗ ನಾವೇ ರೆಡಿ ಮಾಡ್ಕೊಂತೀವಿ ಇಲ್ಲೇನೆ. ಅದಕ್ಕೆ ಕಾಳು ಮೆಣಸು, ಚಕ್ಕೆ, ಲವಂಗ, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಪುದೀನ ಇದನ್ನೆಲ್ಲ ಎಣ್ಣೆಲಿ ಹುರ್ಕೊಂಡು ನಾವು ಇದನ್ನ ಪೇಸ್ಟ್ ಮಾಡ್ಕೊಂಡು ಬಿರಿಯಾನಿಗೆ ಹಾಕ್ತೀವಿ. ನಮ್ಮ ಮೇನ್ ಸೀಕ್ರೆಟ್ ಇದೇನು ಬಿರಿಯಾನಿ ಟೇಸ್ಟಿಗೆ ನಾವು ಮಾಡ್ತಾ ಇರೋದು ಇದೇ ಸೀಕ್ರೆಟ್. ಚಿಕನ್ ಬಿರಿಯಾನಿ ಸಪ್ರೇಟು, ಚಿಕನ್ ಬಿರಿಯಾನಿ ಸಪ್ರೇಟು, ಮಟನ್ ಬಿರಿಯಾನಿ ಎರಡು ಸಪ್ರೇಟ್ ಮಸಾಲ. ಚಕ್ಕೆ ಚಕ್ಕೆ ಪುಡಿ ನೀವು ಚಕ್ಕೆ ಹಾಕೋದು ಚಕ್ಕೆ ಪೌಡ್ರ್ ಚಕ್ಕೆ ಮಸಾಲೆಗೆ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಹಾಕ್ತೀವಿ. ಬಿರಿಯಾನಿ ಕುಕ್ ಮಾಡ್ಬೇಕಾದ್ರೆ ಸಪ್ರೇಟ್ ಪೌಡ್ರ್ ಮಾಡಿರೋದನ್ನ ನಾವು ಹಾಕ್ತೀವಿ. ಇದು ಮೆಣಸು ಪುಡಿ. ಈಗ ಇಲ್ಲಿ ಬಿರಿಯಾನಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವುದು ಸರ್, ಚಿಕನ್ ಬಿರಿಯಾನಿನ ಮಟನ್ ಬಿರಿಯಾನಿ? ಸರ್ ಇದು ಚಿಕನ್ ಬಿರಿಯಾನಿ ಮಾಡ್ತಾ ಇದೀವಿ. ಮಟನ್ ಬಿರಿಯಾನಿ ಈಗ ಒಂದು ಅರ್ಧ ಗಂಟೆ ಅದು ರೆಡಿ ಆಗುತ್ತೆ. ಅದು ಸ್ಟಾರ್ಟ್ ಮಾಡ್ತೀವಿ. ಸೊ ಈಗ ಇದರಲ್ಲಿ ಎಷ್ಟು ಕೆಜಿ ಮಾಡ್ತಾ ಇದ್ದಾರೆ? ಇದರಲ್ಲಿ ಚಿಕನ್ ಬಂದು 40 kg ಆಗ್ತಾ ಇದೀವಿ. ರೈಸ್ ಬಂದು 35 kg ಆಗ್ತಾ ಇದೀವಿ. ನಮ್ಗೆ ಚಿಕನ್ ಜಾಸ್ತಿ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಪೀಸಸ್ ಜಾಸ್ತಿ ಕೊಡ್ತಾ ಇದೀವಿ. ಇನ್ನು ಇವಾಗ ಸೆಕೆಂಡ್ ವೀಕ್ ಶುರು ಮಾಡಿರೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಾ ಇದೀವಿ. ಸೊ ಇವಾಗ 40 kg ಮಾಡ್ತಾ ಇದ್ದೀರಾ? ಏನಾದರೂ ಮಾಡ್ತೀರಾ? ಸರ್ ಇದು ಇವಾಗ ನಮ್ಗೆ ಇನ್ನೊಂದು 1 hour ಇದು ದಮ್ ಆಗಿದ ತಕ್ಷಣ 1 hour ಖಾಲಿ ಆಗುತ್ತೆ. ಇದಾದ್ಮೇಲೆ ಮತ್ತೆ ಈ ಥರದ್ದು ಇನ್ನ 2 ಬ್ಯಾಚ್ ಮಾಡ್ತೀವಿ. ಇನ್ನ 2 ಬ್ಯಾಚ್ ಮಾಡ್ತೀವಿ. ಸೊ ಕೇಸ್ ಬೇಕು ಅಂದ್ರೆ ಮತ್ತೆ ಇನ್ನೊಂದು ಬ್ಯಾಚ್ ರೆಡಿ ಮಾಡ್ತೀವಿ. ಸೊ ಇವಾಗ ನಿಮ್ಮ ಹೋಟೆಲ್ಗೆ ಇದು ಸೆಕೆಂಡ್ ವೀಕೆಂಡ್ ಅಂತ ಹೇಳ್ತಾರೆ. ಎರಡನೇ ಭಾನುವಾರ. 15 ದಿವಸ ಆಗಿಲ್ಲ, 8ನೇ ದಿವಸ ಆಯ್ತು. ಹೋದ ಭಾನುವಾರ ಫಸ್ಟ್ ಶುರು ಮಾಡಿದ್ದು. ಈ ಭಾನುವಾರಕ್ಕೆ 8ನೇ ದಿವಸ. 8ನೇ ದಿವಸ. ಓಕೆ. ಸೊ ಸ್ಟಾರ್ಟಿಂಗ್ ಮಾಡಿದಾಗ ಸ್ಟಾರ್ಟಿಂಗು ನಾವು 200 kg ಬಿರಿಯಾನಿ ಮಾಡಿದ್ವಿ. 200 kg ಚಿಕನ್, 200 kg ರೈಸ್, ಟೋಟಲ್ 400 kg ಬಿರಿಯಾನಿ ಮಾಡಿದ್ವಿ. ಇವತ್ತು ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಸರ್? ಇವತ್ತು ಗೊತ್ತಿಲ್ಲ, ಕ್ರೌಡ್ ತುಂಬಾ ಜಾಸ್ತಿ ಇದೆ ಇವತ್ತು. ಹೋದ ಭಾನುವಾರ ಅಷ್ಟು ಇರಲಿಲ್ಲ, ನಾವು ಬರೀ ಬಿರಿಯಾನಿ ಮಾತ್ರ ಮಾಡಿದ್ವಿ. ಈ ಭಾನುವಾರ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಬೆಳಿಗ್ಗೆನೆ ಇಡ್ಲಿ ಕಾಸು ಖಾಲಿ ಆಯ್ತು. ಎಷ್ಟು ಅವರೇಜ್ ಅಷ್ಟು ಅನ್ಕೊಂಡಿದೀವಿ 400 kg ಅಂತ. ಅದಕ್ಕಿಂತ ಜಾಸ್ತಿ ಆಗ್ಬೋದು ಸಾಧ್ಯತೆ ಇದೆ. ಇವಾಗೆಲ್ಲ ಮಸಾಲೆಗಳು ಹಾಕಿದ್ದೀರ ನೀವು ಆಲ್ರೆಡಿ? ಈಗ ಹಾಂ ಸರ್, ಆಲ್ಮೋಸ್ಟ್ ಮಸಾಲೆಗಳೆಲ್ಲ ಇದೆ. ಹೋಮ್ ಮೇಡ್ ಮಸಾಲೆಗಳಿದೆಲ್ಲ, ನಾಟಿ ಕೊತ್ತಂಬರಿ, ನಾಟಿ ಪುದೀನ, ಅಂದ್ಬಿಟ್ರೆ ಇನ್ನು ಬಿರಿಯಾನಿ ಮಸಾಲೆಗಳು, ಜಾಕಾಯಿ, ಜಾಪತ್ರೆ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ ಇದೆಲ್ಲ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾವೇ ರೆಡಿ ಮಾಡ್ಕೊತೀವಿ. ಎಲ್ಲ ನಾಟಿ ಐಟಮ್ ಹಾಕ್ಬಿಟ್ಟು ಇಲ್ಲೇ ಫ್ರೆಶ್ ಆಗಿ ರೆಡಿ ಮಾಡ್ತೀವಿ. ಎಷ್ಟೊತ್ತಾಗುತ್ತೆ ಸರ್ ಬಿರಿಯಾನಿ ಮಾಡೋಕ್ಕೆ? ಸರ್ ಈಗ ಈ ಬಿರಿಯಾನಿ ಮಾಡೋಕ್ಕೆ ಇವಾಗ ನಮಗೆ ಕರೆಕ್ಟಾಗಿ 30 ಮಿನಿಟ್ಸ್ ಆಗುತ್ತೆ. 30 ಮಿನಿಟ್ಸ್ ಆಗುತ್ತೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಬಿರಿಯಾನಿ ಅಂತ ತಕ್ಷಣ ನಾವು ಎಣ್ಣೆ ಹಾಕಿ ಮಸಾಲ ಹಾಕಿ ರೆಡಿ ಮಸಾಲ ರೆಡಿ ಮಾಡ್ತೀವಿ. ಶುಂಠಿ ಪೇಸ್ಟ್, ಶುಂಠಿ ಸಪ್ರೇಟ್, ಬೆಳ್ಳುಳ್ಳಿ ಸಪ್ರೇಟ್ ಮಾಡ್ಕೊತೀವಿ. ಫಸ್ಟ್ ಬೆಳ್ಳುಳ್ಳಿ ಹಾಕ್ತೀವಿ, ಎರಡು ಮಿಕ್ಸ್
ಹಾಕೊಂಡಾಗ ನಮ್ಗೆ ಆಗ್ತೇವೆ. ಮಳೆಯಿಂದ ತಂದಿಲ್ಲ ಅವರು. ಮಧ್ಯಾಹ್ನ ಏನೇನು ರೆಡಿ ಮಾಡಿದ್ರಿ ಸರ್? ಈಗ ಭಾನುವಾರ ಮಧ್ಯಾಹ್ನಕ್ಕೆ ಮಟನ್ ಚಾಪ್ಸ್ ರೆಡಿ ಇದೆ, ಮಟನ್ ಬಿರಿಯಾನಿ ರೆಡಿ ಇದೆ, ಚಿಕನ್ ಚಾಪ್ಸ್ ರೆಡಿ ಇದೆ, ಪಾಲಕ್ ಚಿಕನ್ ರೆಡಿ ಇದೆ, ಚಿಕನ್ ಕಬಾಬ್ ಇದೆ, ಚಿಕನ್ ಬಿರಿಯಾನಿ ಕುಷ್ಕ. ಓಕೆ. ಸೊ 2+1 ಆಫರ್ ನಡೀತಾ ಇದೆ. 2+1 ಆಫರ್ ನಡೀತಾ ಇದೆ. ಸೊ ಏನೇನು ಮಾಡಿದ್ದೀರಾ ಅಂತ ತೋರಿಸ್ಬಿಡಿ.
ಮಟನ್ ಬಿರಿಯಾನಿ ಒಂದು 10 ಮಿನಿಟ್ಸ್ ರೆಡಿ ಆಗುತ್ತೆ. 10 ಮಿನಿಟ್ಸಲ್ಲಿ ರೆಡಿ ಆಗುತ್ತೆ ಮಟನ್ ಬಿರಿಯಾನಿ. ಸೊ ಲಾಸ್ಟ್ ಒನ್ ಕಬಾಬ್. ಚಿಕನ್ ಕಬಾಬ್ ರೆಡಿ ಆಗಿದೆ. ಪಾಲಕ್ ಚಿಕನ್ ಇದೆಲ್ಲ ಮತ್ತೆ ಮತ್ತೆ ಮಾಡ್ತಾ ಇರ್ತೀವಿ. ಮತ್ತೆ ಮಾಡ್ತಾ ಇದ್ದೀವಿ. ಜಾಸ್ತಿ ತಣ್ಣಗಾಗ್ಬಿಡುತ್ತೆ, ಚೆನ್ನಾಗಿರೋ ಸ್ವಲ್ಪನೇ ಒಂದು 5 ಮಾಡಿಕೊಂಡು ಫ್ರೆಶ್ ಆಗಿ ರೆಡಿ ಮಾಡ್ಕೊಡ್ತೀವಿ. ಓಕೆ. 25ನೇ ತಾರೀಕು ಭಾನುವಾರ 7 ಗಂಟೆಯಿಂದ 10 ಗಂಟೆವರೆಗೂ 2 ಒಂದು ಬಿರಿಯಾನಿ ಫ್ರೀ ಇರುತ್ತೆ. 2 ಬಿರಿಯಾನಿ ಒಂದು ಬಿರಿಯಾನಿ ಕ್ರಿಸ್ಮಸ್ ಆಫರ್. ಮತ್ತೆ ಮದುವೆ ಅವರ ಫ್ರೆಂಡ್ಸ್ ಅಂತ ಕೇಳ್ಬೋದು. ಅವ್ರ ಹೆಸರು ಗೊತ್ತಾಗಿಲ್ಲ. ರೋಷನ್ ಅಂತ. ಸೊ ಆ್ಯಕ್ಚುಲಿ ಇವಾಗ ಒಂದು ನಾವು ಮಾಡಬೇಕಾದ್ರೆ ಸೊ ಮಧು ನಾನು ಸ್ಕೂಲಿಂದನೂ ಫ್ರೆಂಡ್ಸು. ಸೊ ಇಲ್ಲಿ ಇವಾಗ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಹೊರಗಡೆ ಸಿಚುವೇಶನ್ ಏನಿದೆ ಅದು ನಾವು ನೋಡ್ಕೊಳ್ತೀವಿ. ಆಲ್ರೌಂಡ್ರ್ ಒಂಥರ ಕುಕಿಂಗ್ ಒಂದು ಬಿಟ್ಟು ಸದ್ಯಕ್ಕೆ. ಖಂಡಿತ ಸರ್, ಖಂಡಿತ. ಆಫರ್ಸ್ ಅಂತ ಅಲ್ಲ, ಜನರಿಗೆ ಒಳ್ಳೆ ಕ್ವಾಲಿಟಿ ಫುಡ್ ಮೇನ್ ಇಂಪಾರ್ಟೆಂಟ್ ಕ್ವಾಲಿಟಿಗೆ, ಟೇಸ್ಟ್ಗೆ, ಆಮೇಲೆ ಬೆಸ್ಟ್ ಪ್ರೈಸಿಗೆ. ಮಯೂರ ಬಿರಿಯಾನಿ.